ಸರ್ ನಮಸ್ಕಾರ. ನಮಸ್ತೆ ಸರ್ ತಮ್ಮ ಹೆಸರು ಗೊತ್ತಾಗಲಿಲ್ಲ. ನನ್ನ ಹೆಸರು DM ಈಶಾ ಅಂತ. ನಾವು ಚಾಮರಾಜನಗರ ತಾಲೂಕು ಸಂತೆಮರಳಿಯಿಂದ ಬಂದಿರೋದು. ಸರ್ ಇವತ್ತು ನಮ್ಮ ಆಫೀಸಿಗೆ ಭೇಟಿ ಕೊಟ್ಟದ್ದು ನಾನು ಮೊದಲೊಂದು ಸರಿ ಯೂಟ್ಯೂಬಲ್ಲಿ ನೋಡ್ಬಿಟ್ಟು ನಿಮ್ಮ ಒಂದು ವಾಷಿಂಗ್ ಮಿಷಿನ್ ನಮ್ಮ ಸ್ನೇಹಿತರು ತಗೊಂಡೋಗಿದ್ರು. ತಗೊಂಡೋಗಿರೋದನಿಗೆ ನೋಡ್ಬಿಟ್ಟು ನಾನು ಕೇಳಿದೆ, ಏನಪ್ಪ ಮಿಷಿನ್ ತಗೊಂಬಂದಿಲ್ಲ, ಹೆಂಗೆ ಕೆಲಸ ಮಾಡ್ತದೆ? ಚೂಡಾಯಿಸಿ ಹಾಕ್ಬಿಡ್ತದೆ, ಏನು ತಗೊಂಡವ್ರು ಗೋಣಿ ಚೀಲ ತಗೊಂಡೋದ್ರು ಉದ್ದು ತಗೊಳೋದು ಅಂತ ತಗೊಂಬಂದು ಮಾಡಾದ್ನೀಗ ಚೆನ್ನಾಗಿ ತಗೊಳ ಅಂತಂದ. ಹಾಗಾದ್ಮೇಲೆ ಹಾಗಾದ್ರೆ ನನಗೂ ಒಂದು ಪೀಸ್ ಬೇಕಂತ ಅಂತಂದು ಹಾಗಾದ್ರೆ ನಡಿ ಮತ್ತೆ ಹೋಗಿದ್ದು ಬರೋ ಅಂತಂದ. ಆಮೇಲೆ ಇವತ್ತು ಬರೋಕ್ಕೆ ಅವ್ನಿಗೆ ಟೈಮ್ ಇರಲಿಲ್ಲ. ಆಮೇಲೆ ನಮ್ಮ ಸ್ನೇಹಿತರು ಇನ್ನೊಬ್ರು ಇದ್ರು, ಅವ್ರಿಗೆ ಹೇಳಿದೆ ಹಿಂಗೆ ಯಾಕಂದ್ರೆ ಹಿಂಗೆ ಹೇಳ್ತಾರೆ ಅಂತ. ಆಮೇಲೆ ಅವನೊಂದು ಬಂದು ತಗೊಂಡು ಅವ್ನು ಕೇಳಿದೆ, ಹೆಂಗಿರೋದಪ್ಪ ಇವಾಗ ನೀನು ತಗೊಂಬಂದಿಲ್ಲ ವಾಷಿಂಗ್ ಮಿಷಿನ್ದು ಯಾವುದೋ ಫೈಬರ್ ತಗೊಂಬಂದಿದ್ದ. ಅದು ನೋಡಿದೆ. ಆಮೇಲೆ ಅವನು ನೋಡ್ಬಿಟ್ಟು ಏನಂದ, ಸೂಪರು ಚೆನ್ನಾಗಿದೆ, ಅಯ್ಯೋ ಭಾರಿ ಎಷ್ಟು ನಮ್ಮ ಮನೆಯವ್ರಿಗೆಲ್ಲ ತುಂಬ ಈಸಿ ಆಯಿತು ಅಂತ ಹೇಳ್ದೆ ಅವನು. ಆಮೇಲೆ ಹಂಗಾರೆ ನಾನು ಒಂದು ಬೇಕಲ್ಲ ಅಂದ್ಬಿಟ್ಟು ಇವಾಗ ಒಂದು 3 ಪೀಸು ನಮ್ಗೆ ಹೇಳಿದ್ರು ನಮ್ಮ ಅಕ್ಕಪಕ್ಕ ಎಲ್ಲ, ನನ್ನದೊಂದು ಪಕ್ಕದಲ್ಲೆಲ್ಲ. ಅದೇ ನನಗೊಂತಂದು ಕೊಡೋಣ, ನನಗೊಂತ ಕೇಳಿದ್ರು ನಮ್ಮ ಫ್ರೆಂಡ್ಗಳೆಲ್ಲ, ನಡಿ ತಗೊಂಬರೋ ಅಂತಂದು. ಈಗ ಅಲ್ಲಿ ಕಾರ್ ಹಾಕೋಕ್ಕಾಗಲ್ಲ, ಜಾಸ್ತಿ ಹಾಕೋದಾಯ್ತು. ಈಗ 3 ಪೀಸ್ ತಗೊಂಡಿದ್ದೀವಿ ಇವಾಗ. ಈಗ ಕೆಲವರು ಹೇಳ್ತಾರೆ ಕಡಿಮೆ ದುಡ್ಡು ಕೊಳೆ ಹೋಗಲ್ಲ. ಕಡಿಮೆ ದುಡ್ಡು ಕೊಳೆ ಹೋಗಲ್ಲ ಅನ್ನೋದು ಸುಳ್ಳು. ಏನಾಗಿದೆ ಅಂತಂತಂದ್ರೆ ಅವರು ಎಲ್ಲ ಹೈಟೆಕ್ ಇವಾಗ ಕೆಲವರಿಗೆ ಮಹಿಳೆಯರಿಗೆ ಏನಾಗ್ಬಿಟ್ಟದೆ ಅಂದರೆ, ಅದೇ ನಾವು ಇಷ್ಟು ರೂಪಾಯಿ ಕೊಟ್ಬಿಟ್ಟು ಪರ್ಚೇಸ್ ಮಾಡಿದ್ದೀವಿ, ಅವನಿಗಿಂತ ನಾನೇನು ಕಡಿಮೆ, ಕೊಳೆ ಹೋಗಿರೋ ಪರವಾಗಿಲ್ಲ, ಬ್ರ್ಯಾಂಡೆಡ್ಡು. ನಾವು ಹೇಳ್ತಾ ಇರೋದು ಕೊಳೆ ಹೋಗಬೇಕು. ಪದಾರ್ಥ ತಿನ್ನೋ ಪದಾರ್ಥ ಎಷ್ಟು ಶುಚಿಯಾಗಿರಬೇಕು ಅಂತಾರೆ, ಕಡಿಮೆ ಬೇರೆ ಇದಕ್ಕೆ ಕ್ವಾಲಿಟಿ 5 ಸ್ಟಾರ್ ಹೋಟ್ಲಿ ಆಗಬೇಕಾಗಿಲ್ಲ. ಆರ್ಡಿನರಿ ಫುಟ್ಪಾತಲ್ಲಿ ತಿಂದು ಕ್ವಾಲಿಟಿ ಚೆನ್ನಾಗಿದ್ರೆ ತಿನ್ನುವ ಹಂಗೆ ಇದು ಮಹಿಳೆಯರಿಗೆ ಪ್ರತಿಷ್ಠಿತ ಕಂಪ್ನಿ ಬೇಕು. ಪ್ರತಿಷ್ಠೆ ಅವ್ರು ಏನು ಹೇಳಿ ಇಷ್ಟಪಡ್ತಾರೆ ಅಂಥವ್ರು ಏನು ಹೇಳಿ ಇಷ್ಟಪಡ್ತಾರೆ? ಅದು ಬಿಟ್ಟರೆ ನಮ್ಮ ದೇಸಿ ಪ್ರಾಡಕ್ಟ್ ಬೇರೆ ಏನು ಪರ್ಚೇಸ್ ಮಾಡಿಲ್ಲ. ನಾನು ಒಂದು ನಿಮ್ಮದು ವಾಟರ್ ಹೀಟರ್ ತಗೊಂಡೋಗಿದ್ದೀನಿ. ಹೇಗಿದೆ? ತುಂಬ ಚೆನ್ನಾಗಿದೆ. ಈ ಮಧ್ಯೆ ಮಳೆ ಸ್ಟಾರ್ಟ್ ಆಗಿತ್ತು ನೋಡಿ, 1 ತಿಂಗಳು. ಆ ಸೀಸನ್ನಲ್ಲಿ ಸೋಲಾರು ನಮ್ಮದು ವರ್ಕ್ ಆಯ್ತಾ ಇರಲಿಲ್ಲ. ನನಗೆ ಎಷ್ಟು ಹೆಲ್ಪ್ ಮಾಡ್ತಂದ್ರೆ ಆ ಟೈಮ್ನಲ್ಲಿ ನಮ್ಮ ತಾಯಿ ತೀರೋಗಿದ್ರು. ಸ್ನಾನ ಮಾಡೋಕ್ಕೆ ಎಲ್ಲಕ್ಕೂ ನಮಗೆ ತುಂಬ ಅನುಕೂಲ ಮಾಡ್ತು. ಆನ್ ಮಾಡಿದ್ರೆ ಬಿಸಿ ನೀರು ಬರ್ತಿತ್ತು, ನಮಗೆಲ್ಲರೂ ಸ್ನಾನ ಮಾಡೋಕೆ. ಅದರಿಂದ ತುಂಬ ಬಿಸಿ ನೀರು, ಆಫ್ ಮಾಡಿದ್ರೆ ತಣ್ಣೀರು ಬರ್ತು. ತುಂಬ ಚೆನ್ನಾಗಿದೆ ಅದು. ಆಫ್ ಮಾಡಿ ತಣ್ಣೀರು ತುಂಬ ಚೆನ್ನಾಗಿದೆ, ಅದು ತುಂಬ ಚೆನ್ನಾಗಿದೆ. ಮಳೆ 24x7 ಮಳೆ. ಇನ್ನು ಎಲ್ಲಿ ಸೋಲಾರ್ ಕಾಯ್ತಾ ಆಗಲ್ಲ. ಇದು ಎಷ್ಟು ಯೂಸ್ ಆಗಿದೆ ಅಂದರೆ ನಾವು ಮರೆಯೋಕ್ಕಾಗಲ್ಲ. ಮಿನಿ ಗೀಸರು